ಆತ್ಮೀಯ ಶರಣ ಬಂಧುಗಳೇ, ಶರಣು ಶರಣಾರ್ಥಿ. ಇವತ್ತಿನ ದಿನ ಶಿವಶರಣೆ ಕೋಳೂರು ಕೊಡಗೂಸೆ ಅಂತ ಖ್ಯಾತಳಾದಂತಹ ಚೆನ್ನಕ್ಕ, ಆಕೆಯ ಚರಿತಾಮೃತವನ್ನು ಕೇಳೋಣಂತ್ರಿ. ಕಲಬುರ್ಗಿ ಜಿಲ್ಲೆಯಲ್ಲಿ ಸುರಪುರದ ಕೆಳಗಡೆಗೆ ಹೆಸರಾದ ಊರ ಕೋಳೂರ. ಅದರಾಗ ಪೆಸರುಳ್ಳ ಭಕ್ತ ಶಿವದೇವ. ಚೆನ್ನಕ್ಕನ ತಂದೆ ಹೆಸರು ಶಿವದೇವ ಆಗಿತ್ತು. ಚಿನ್ನದಂತಹ ಹುಡುಗಿ ಚೆನ್ನಕ್ಕ ಕಿರಿಮಗಳು. ಚೆನ್ನ ಗುಣವಂತಿ ಮನಿಯಾಗ ಇವಳ ಹಂಗ ಇನ್ನಾರು ಇಲ್ಲ ಊರಾಗ. ಶಿವದೇವ ಸತಿಗೂಡಿ ಶಿವನೆನ್ನುತ್ತ ಶಿವಲಿಂಗ ಪೂಜೆ ಮಾಡ್ಯಾನ. ದಿನನಿತ್ಯ ಶಿವನಿಗೆ ಎಡೆಯ ಹಿಡ್ದಾನ. ಚೆನ್ನಕ್ಕಳ ತಂದೆ ಶಿವದೇವ ದಿನಲೂ ಶಿವ ಪೂಜೆ ಮಾಡ್ತಾ ಎಡೆ ಹಿಡಿತಿದ್ದ. ಸರಿ ಜೋಡಿ ಸತಿಗೂಡಿ ಪರೂರಿಗೆ ಹೊರಟಾಗ ಕರೆದು ಮಗಳಿಗೆ ಹೇಳ್ಯಾನ ಶಿವದೇವ. ಕರೆದು ಶಿವಘಾಲವಯ್ಯವ್ವ. ಒಂದು ದಿವಸ ತನ್ನ ಹೆಂಡತಿ ಜೊತೆ ಶಿವದೇವ ಮತ್ತೊಂದು ಊರಿಗೆ ಹೋಗ್ಬೇಕಾದ್ರೆ ಮಗಳಿಗೆ ಕರೆದು ದಿನಾಲು ಶಿವನಿಗೆ ಹಾಲು ಕರೆದು ಒಯ್ಯವ್ವ ಅಂತ ಹೇಳ್ದ. ತಾಯಿ ತಂದೆ ಹೇಳಿದ ಮಾತು ಮೀರುವಂಗಿಲ್ಲ ಮಗಳು. ಕರೆದಿಟ್ಟ ಹಾಲನ್ನು ಭರದಿಂದ ಗುಡಿಗೊಯ್ದು ಕರ ಮುಗಿದು ಲಿಂಗ ಕುಡಿ ಎಂದು ಚೆನ್ನಕ್ಕ ಮರೆಯಾಗಿ ದೂರ ನಿಂತಾಳ. ಕರ್ದಿದ್ದ ಹಾಲು ತೊಗೊಂಡು ಗುಡಿಗೆ ಹೋಗಿ ಲಿಂಗದ ಮುಂದೆ ಕರ ಮುಕ್ಕೊಂಡು ನಿಂತು ಕೈ ಮುಕ್ಕೊಂಡು ನಿಂತು ಕುಡಿಲಿಂಗ ಅಂತ ಹೇಳಿ ಕತ್ತಾಳ ಚೆನ್ನಕ್ಕ. ನೀ ಕುಡಿಯುವುದನ್ನು ನಾ ಮರಿ ನಿಲ್ತೀನಿ ಅಂತ ಹೋಗಿದ್ದವ್ರು ನಿಂತಾಳ. ಹಾಲು ಸವಿದನು ಎಂದು ಬಾಲೆ ನೋಡಲು ಬಂದು ಹಾಲು ಉಳಿದಿರಲು ಕಂಡವಳು ಮನಮರಗಿ ಹಾಲು ಸವಿಯಯ್ಯ ಅಂದಾಳ. ಹಾಲು ಕುಡಿದ್ನೇನು ಶಿವ ಅಂತ ನೋಡಕ್ಕೆ ಬರ್ತಾಳೆ ಹುಡುಗಿ ಚೆನ್ನಕ್ಕ. ಇನ್ನು ಹಾಲು ಹಾಗೆ ಇರ್ತಾವ. ಅದನ್ನ ನೋಡೋಕ್ಕಿಗೆ ತ್ರಾಸಾಗಿ ಅಪ್ಪರೇ ಶಿವನಿಗೆ ಹಾಲು ಕುಡ್ಸಂತ ಹೇಳ್ಯಾನ. ಶಿವಾರೇ ಕುಡೆಲ್ಲಾಗ್ಯಾನ ಅಂಥೇಳಿ ಮನಸ್ಸು ಮರಗಿ ಹಾಲು ಕುಡಿಯಯ್ಯ ಅಂತ ಅಂದಾಳ. ಕಲ್ಲೇಶ್ವರ ಲಿಂಗವ್ವೆ ಕಲ್ಲಾಗಿ ಕುಳಿತೇಕೆ ಒಲ್ಲೆಂದರೂ ನಾ ಬಿಡಲಾರೆ ನನ್ನ ತಂದೆ ಬಳ್ಳ ಹಾಲನ್ನು ಕುಡಿಯಯ್ಯ. ನೀ ಕಲ್ಲಂಗೆ ಕೂತ್ರ ನಾ ಬಿಡುವುದಿಲ್ಲ ನಿನಗೆ. ಬಳ್ಳ ಅಂದ್ರೆ ನಾವು ಒಂದು ಅಳತಿ ಪ್ರಮಾಣ ಅದು. ಈ ಹಾಲು ನೀ ಕುಡಿಬೇಕಪ್ಪ ಅಂತ ಹೇಳ್ತಾಳ ಚೆನ್ನಕ್ಕ. ಹಡೆದವರು ಕೇಳಿದರೆ ನುಡಿಯನಗೆ ಬಾರವು ಅಡಿಗಡಿಗೆ ನಿನ್ನ ಅಡಿ ಪಿಡಿದು ಬೇಡುವೆನು ಕುಡಿಬೇಕ ಹಾಲ ನನಗೊಲಿದು. ಬಂದು ನಮ್ಮಪ್ಪ ಕೇಳಿದ್ರೆ ನಾ ಏನು ಹೇಳಿ ನಿನಗೆ ಹಾಲು ಕೊಡು ಅಂತ ಹೇಳ್ಯಾನ. ನೀ ಕುಡಿಲಿಲ್ಲ ಅಂದ್ರೆ ನಾ ಹೆಂಗೆ ಮಾಡಲಿ ಅಂತ ಕೇಳಾಕತ್ಲು. ಕುಡಿಯದಿದ್ದರೆ ದೇವ ಕೊಡುವೇನು ನನ್ನ ಪ್ರಾಣ ಒಡನೆ ಚೆನ್ನಕ್ಕ ಹೀಗೆಂದು ಮುಡಿಯನ್ನು ಅಡಿಗೆ ಅಪ್ಪಳಿಸಿ ಬಿದ್ದಾಳ. ನೀ ಕುಡಿಲಿಲ್ಲ ಅಂದ್ರೆ ನಾನು ನನ್ನ ಪ್ರಾಣನೇ ಬಿಡ್ತೀನಿ ನೋಡು ಅಂತ ಶಿವನಿಗೆ ಬೆದರಿಕೆ ಹಾಕಿದ್ಲು ಚೆನ್ನಕ್ಕ. ಗಡಿ ಬಿಡ್ಲೆ ಶಿವನೆದ್ದು ಏನಿದು ಹುಡುಗಿ ಹಿಂಗ್ಯಾಕೆ ಮಾಡಾಕತ್ತದ ಅಂಥೇಳಿ ಶಿವ ಆಕೆಯ ಭಕ್ತಿಗೆ ಮೆಚ್ಚಿ ಗಡಿ ಬಿಡಾಗ ಎದ್ದು ಎಡೆ ಬಿಡದೆ ಮಗುವತ್ತಿ ಕುಡಿವೆನು ಹಾಲ ನನ್ನ ಮಗಳೇ ಎನ್ನುತ್ತಾ ಬಿಡದೆ ಹಾಲನ್ನು ಕುಡಿದಾನ. ಆ ಕೂಸಿನ ಭಕ್ತಿಗೆ ಮೆಚ್ಚಿ ಶಿವ ಬಂದು ಹಾಲು ಕುಡಿತಾನ. ಬಾಲೆಗೆ ಶಿವ ಮೆಚ್ಚಿ ಹಾಲನ್ನು ಕುಡಿದಿರಲು ಬಾಲೆ ಕುಣಿದಾಳ ಮನ ಉಕ್ಕಿ ದಿನನಿತ್ಯ ಹಾಲ ಕುಡಿಸ್ಯಾಳ ಶಿವನಿಗೆ. ಖುಷಿ ಆಯಿತು ಚೆನ್ನಕ್ಕಳಿಗೆ. ದಿನಾಲು ಶಿವನಿಗೆ ಹಾಲನ್ನು ತಂದು ಕುಡಿಸಿಕೊಂಡ್ಲು. ಊರಿಗೆ ಹೋದವರು ಕೇರ್ಯಾಗ ಬಂದಾಗ ದಾರ್ಯಾಗ ಮಗಳ ಕಂಡಾರ. ಬರಿದಾದ ಭಾರಿ ಬಳ್ಳನ್ನು ನೋಡ್ಯಾರ. ಅವ್ವ ಅಪ್ಪ ಊರಿಗೆ ಬರ್ತಾರ, ದಾರ್ಯಾಗೆ ಮಗಳು ಬೆಟ್ಟ ಅದ್ಲು. ಬಳ್ಳ ಶಿವನಿಗೆ ಎಡಿ ಒಯ್ಯು ಹಾಲಿನ ಬಳ್ಳ ಖಾಲಿ ಆಗಿತ್ತು. ಖಾಲಿ ಹೆಂಗಾಯ್ತೆಂದು ಬಾಲಿಗೆ ಕೇಳಿದರೆ ಶೂಲಿ ಕುಡಿದಿಹನು ಅಂದಿರಲು ಶಿವದೇವ ಬಾಲಿಗೆ ಮುನಿದು ಮೌನಾದ. ಇಲ್ಲ ಇದು ಹೆಂಗೆ ಖಾಲಿ ಆಯಿತು ಅಂಥೇಳಿ ಅವರಪ್ಪ ಶಿವದೇವ ಕೇಳಿದಾಗ ಶಿವ ಕುಡ್ದ ಅಂತ ಹೇಳಿದ್ಲು ಚಿನ್ನಕ್ಕ. ಮರುದಿನ ಮಗಳಿಗೆ ಕರೆದು ಹಾಲನ್ನು ಕೊಟ್ಟು ಬರುವೆನು ಮಗಳೇ ನಡೆ ಮುಂದೆ ಗುಡಿಗೆಂದು ಭರದಿ ಶಿವದೇವ ಹೋಗ್ಯಾನ. ಹರನಿಗೆ ಹಾಲಿಟ್ಟು ಶಿರಬಾಗಿ ಚೆನ್ನಕ್ಕ ಪರಿಪರಿಯಿಂದ ಬೇಡಿದರು ಶಿವಲಿಂಗ ಕರವೆತ್ತಿ ಹಾಲು ಕುಡಿಲಿಲ್ಲ. ಮರುದಿನ ಅವರಪ್ಪ ಪರೀಕ್ಷೆ ಮಾಡಕ್ಕೆ ಬಂದ್ರೆ ಶಿವ ಹಾಲು ಕುಡಿಲಿಲ್ಲ. ಅವಾಗೇನಾಗ್ತದ, ಮರಿಗಿದ್ದ ಶಿವದೇವ ಭರದಿ ಕಾಣಿಸಿಕೊಂಡು ತರಳೆ ನಿನ್ನ ಮಾತು ಸುಳ್ಳೆಂದು ಕೊಲ್ಲುದಕ ಕರವಾಳ ಎತ್ತಿ ನಿಂತಾನ. ಏನು ಹುಡುಗಿ ನೀ ಸುಳ್ಳು ಹೇಳ್ತಿ, ಶಿವ ಹಾಲು ಕುಡ್ದಾನಂತ ಹೇಳ್ದಿ, ಎಲ್ಲಿ ಕುಡಿತಾನ ಹಾಲು ಶಿವ, ನೀನೇ ಕುಡ್ದಿ ಅಂತ ಅವರಪ್ಪ ಸಿಟ್ಟಿಗೆರಿ ಬೈದಾಗ ಆಕೆಗೆ ಚೆನ್ನಕ್ಕಳಿಗೆ ಅಂಜಿಕೆ ಬಂದು ಭೀತಿಯಿಂದ ಬಾಲೆ ಯಾತನೆಗೊಳ್ಳುತ್ತಾ ನಾಥ ನನ್ನನ್ನು ಕಾಯಪ್ಪ ಶಿವನೇ ನೀನೇ ಕಾಪಾಡು ಎನ್ನುತ್ತಾ ಸೋತು ಅಡಿಕಿತ್ತಿ ಓಡ್ಯಾಳ.
ಅಡಗುವ ಮಗಳನ್ನು ಹಿಡಿಯಲು ಹೋದರೆ ಹುಡುಗಿ ಕೈಯಾಗ ಸಿಗಲಿಲ್ಲ, ಶಿವದೇವ ಕಡೆತನಕ ಅವಳ ಮರೆಯಲಿಲ್ಲ. ಕೋಳೂರು ಕೊಡಗೂಸು ಬಾಳಿದ ರೀತಿಯಲ್ಲಿ ಲೋಕದೊಳು ಬಾಳಿ ಇರಬೇಕ, ಮಕ್ಕಳು ಲೋಕಕ್ಕ ಹೆಸರ ಪಡಿಬೇಕ. ಇದಾಗಿತ್ತು ಕೋಳೂರು ಕೊಡಗೂಸು ಚೆನ್ನಕ್ಕಳ ಚರಿತಾಮೃತ. ಶರಣರೊಳಗ ಪವಾಡಗಳು ಭಾಳ ವಿರಳ, ಆದರೂ ಅಲ್ಲಿ ಇಲ್ಲಿ ಒಂದೊಂದು ಕೇಳ್ತೀವಿ ಅನ್ನೋದಕ್ಕೆ ಇಂಥ ಸುಮಾರು ಕೆಲವು ಉದಾಹರಣೆಗಳನ್ನು ನಾವು ನೋಡಬಹುದು. ಆದರೂ ಅಲ್ಲಿ ಮುಖ್ಯವಾಗಿ ಕಾಣೋದು ಶಿವನ ಮೇಲಿನ ಭಕ್ತಿ ಮಾತ್ರ. ಶರಣು ಶರಣಾರ್ಥಿ.